Okay, good morning. Right, so in the previous session we have already discussed about stem and its underground modification, beginning with the rhizome, corm, tuber and bulb, and even the bulb will of agave also, right? So these are all underground stem modification which are mainly made for the purpose of storing the food. But now we are going to discuss about the aerial and subaerial modification. They are not related to the beneath the soil, they are somewhat partially present inside the soil and they may get uprighted structures, or they are completely upright and above the soil surface. That is what aerial and subaerial modification. If you come across the aerial modification of the stem, first we will go with subaerial modifications. So the stems of aquatic organisms also got modified, and the terrestrial root, terrestrial stems also got modified. Here the first one is offset. What is offset? Here the nodes are short or long, the rods are close to each other with small internodal spaces. So see, these are the nodes. The nodal, between two node, the internode space is reduced. That's why internode is shorter in region. From these nodes, there may be the arise of the leaves in the rosette manner, like the leaves which are arise in the rose like manner. So how the petals are arranged in the rose, the same way the leaves are arranged in a rosette manner. So here they bears the tuft of roots, that is the bunch of roots. Okay, having the small root packets. So this example, if it cutted at this segment, these two acts as the new individuals, because see here the leaves are in rosette manner, okay, and they are bearing the tuft of roots, that is a bunch of roots are arised, and they are having the reduced internode, that is a short internode. And here when that get vegetatively broken, means the body is get broken, means they will act as a new individual, can be seen in Pistia, or the same way the nodes . So likewise they will arise. So here these are the bulbs like structure which are having the spongy parenchyma here, that helpful in giving rise to the buoyancy. They are also having the tuft of roots with the expanded leaves and lavender colored flowers. So these are imported from other countries, that is not an native species, it is an not an indigenous species, it is an imported species from other countries. Especially it is causing the death of other species in the aquatic environment, acting as a water hyacinth. First it is involved in the introduced in the Bengal, hence it is called terror of Bengal, due to the it absorbing the oxygen in water, that is the dissolved oxygen is more absorbed and it drains out that oxygen, and it makes the death of lower biota, hence it is called terror of Bengal. But the purpose of importing is only for the purpose is to the attractive flowers and the leaf shapes. So leaf shape matte flower igoskara idana use madkondvi, that is example icornia. So this is the
sub-aerial modification. The water aquatic plant, so the offset is found in aquatic conditions. So either it may be Pistia or may be the Icornia, nothing but water hyacinth or may be the Terror of Bengal. You have already studied this in ecology. So this is one of the stem modification which is sub-aerial. It is not completely exposed to the aerial system. It is somewhat submerged in the water system, aquatic system. That's why it is sub-aerial. This is regarding the aquatic condition. When we come across the terrestrial one, we can come across sucker. Okay. So the best example we can quote here is here the stem which is beneath the soil having the storage food, from that part the roots, sorry, the from that part it is gives us the upright structure obliquely, especially in oblique manner from the underground or beneath the soil, it will give rise to the new plant. Hegirutha agadre andre see hegide from this part it will give rise to the oblique branches. Okay, so this oblique branch will again gets develops the roots here. Illinda matte oblique branch matte bantu, again it gives rise to the roots here. Then when this plant body is cutted, it acts as a new individual, can be found in the chrysanthemum and also found in the banana and also in the pineapple. Okay, so here the underground part of the stem that is beneath the soil which is giving rise to the horizontal branches, that from that branch with the nodes they will arise the another branch that is represent the new plant body by developing the roots that arises above the soil in a oblique manner. Okay, that's why that oblique plant which is arisen upright the soil from the beneath of that lateral branches of the root, they are nothing but suckers. That is usually seen in pineapple, banana and chrysanthemum. Clear? That is a sub-aerial terrestrial stem modification. That is stolen. Strawberry and grasses, they are stolen. They will change their nickey. The older plant is died, the new plant will establish itself from the other habitats, from one habitat to another habitat, means one place to another place it will changes. Means if the older parts is dead, the new part will encounter the new areas and it will be vastly, it is around ground, creeps around the ground. Andre nelada melagada koolta hogutte, ond kade onagta gida inond kade enagutte, elli neer sigutte, elli adakke habitatual nike andre adakke physical conditions chenagiro sigutte, aa reethi anta establish aglike best conditions alli irutte, aa kade adu oblique start madutte. That's why the older parts or get died in the stolen. Okay, no, wait, it is jasmine and mint stolen, runner is grasses. Okay, runner is strawberry. Okay, so then it is runner, the older parts will get die and new parts starts to establish themselves and they changes the nike, they forms a new nikes. Older part illide anta ankonna first, for example. Okay, so wherever it gets contact with the soil surface, it will starts to give rise to the roots. So it is the surface of the land, soil surface, wherever it gets contact with the soil, it will give rise to roots.
especially it is completely creeping around the ground. Agagi idana runner anta karithivi. Okay, but what is the main thing here? When the old parts die or older plant body is gets died, the new parts of the plant body will establish themselves and form the new Nike. It will forms the new Nike. That is the we can see in strawberry and grasses. Okay. Whereas in the stolen runner sucker stolen. Okay. Here, the same thing here as we have seen in the runners also, but these are completely creeping around the ground. They are creeping forms, but these are vertical forms. Idu standard stand agutte plant, adre idu plant stand agala. Okay, these are having creeping nature. They means the creepers means they will grow on the surface of the land by along the surface. Bari surface mele asthe bartave matte vertically nillalla. Horizontal growth irutirali. Adre here we can find the vertical growth, but once the plant body gets the branches, that branch when it comes under the contact of soil, it will develops the root. You best study this one in the jasmine. In the case of jasmine, that's why we will use the stem cuttings for developing the new plants. Gulabi hoovin gida achbeku andre na stem cuttings na tagondo adakke sagani hakibuttu athwa innonde eno ond nutrient haki pack madi anantara adana paste maartivi, and then we will allow them to the planting. Aa saplings na madod hege andre that is by the cuttings. How means that is having the property of developing the roots when it comes in contact with the soil. The lower branches of the plant, when they gets contact with the soil surface, they will develop the roots, and when they are cutted, that represents the new plant body. When it detaches from the main parent body, it acts as a new individual. That is best we can study in the mints also, jasmine and mint plants. So these are the subaerial modification of the stem. Is it clear? Coming to aerial modification of the stems, which are the aerial modifications here? See, it is a stem. At the nodal region, it will bears to the branches, or it may give rise to the flower, or it may give rise to the leaf. But at that axis of joining, they may form usually the axillary bud. This axillary bud okay will either have the chances of developing into two. So what is this axillary bud, right? This axillary bud itself undergoes thin, slender, elongated structure. Okay, and the same axillary bud develops itself into the hard, needle like pointed structure. But both are having the common origin called axillary bud. Okay, but one is modified as a thin structure, that is elongated spirally coiled structure called stem tendril. Other one is which is hard pointed needle structures called stem thorns. Okay, so where we can see the tendril, the stem tendrils can be found in the Cucurbitaceae family, the family called Cucurbitaceae family. So the best example we can study here is watermelon, cucumber,
ಆ್ಯಂಡ್ ಪಾಂಪ್ಕಿನ್. ಓಕೆ, ವಸ್ತು ಇದರಲ್ಲೇ ಬಂದ್ವ, ಕುಕುರ್ಬಿಟಸಿ ಫ್ಯಾಮಿಲಿ. ಅದಕ್ಕೆ ಅದನ್ನು ಕಾಮನ್ ಆಗಿ ಹಾಗಲಕಾಯಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ಪಡವಳಕಾಯಿ ಆಗಿರ್ಬೋದು, ಇವೆಲ್ಲವೂ ಕೂಡ ಕಮ್ಸ್ ಅಂಡರ್ ದ ಫ್ಯಾಮಿಲಿ ಕಾಲ್ಡ್ ಕುಕುರ್ಬಿಟೇಸಿ. ದೇ ಆರ್ ಕಾಮನ್ಲಿ ಕಾಲ್ಡ್ ಆಸ್ ಬಿಟ್ಟರ್ ಗಾಡ್, ರಿಚ್ ಗಾಡ್, ಇದೆಲ್ಲ ಹೇಳ್ತಿರಲ್ಲ, ಅವಷ್ಟು ಇಲ್ಲಿ ಬಂದು. ಸೊ ದಟ್ಸ್ ವೈ ಗಾಡ್ ಫ್ಯಾಮಿಲಿ ಕಾಲ್ಡ್ ಕುಕುರ್ಬಿಟೇಸಿ ಫ್ಯಾಮಿಲಿ. ದಟ್ ಈಸ್ ಐದರ್ ಇಟ್ ಇನ್ಕ್ಲೂಸ್ ವಾಟರ್ಮೆಲನ್, ಪಂಪ್ಕಿನ್ ಆ್ಯಂಡ್ ಕುಕುಂಬರ್. ಸೊ ದಿಸ್ ಒನ್ ಕೇಸ್. ಬಟ್ ವಾಟ್ ಇಸ್ ದ ಪರ್ಪಸ್ ಆಫ್ ಮಾಡಿಫಿಕೇಶನ್? ದ ಆಗ್ಲರಿ ಬರ್ಡ್ ಇಯರ್ ಇಟ್ ಈಸ್ ಮಾಡಿಫೈ ಇನ್ ಟು ಥಿನ್ ಸ್ಲೆಂಡರ್ ಎಲಾಂಗೇಟೆಡ್ ಸ್ಪರ್ಲಿ ಕಾಯಿಲ್ಡ್ ಸ್ಟ್ರಕ್ಚರ್ ದಟ್ ಈಸ್ ಮೇನ್ಲಿ ಹೆಲ್ಪ್ಫುಲ್ ಇನ್ ಅಟ್ಯಾಚಿಂಗ್ ಟು ದ ವರ್ಸ್ಟ್ ಬಾಡಿ, ನಾಟ್ ಪ್ರೊಟೆಕ್ಷನ್, ಇಟ್ ಈಸ್ ಅಟ್ಯಾಚ್ಮೆಂಟ್. ಸೊ ಇಟ್ ಹೆಲ್ಪ್ಸ್ ಇನ್ ಅಟ್ಯಾಚಿಂಗ್ ದ ಇಟ್ ಸೆಲ್ಫ್, ಅಟ್ಯಾಚಿಂಗ್ ಇಟ್ ಸೆಲ್ಫ್ ಟು ವರ್ಸ್ಟ್ ಆರ್ ಸಬ್ಸ್ಟ್ರಾಟಮ್. ಬಿಕಾಸ್ ಯಾಕೆ ಇಲ್ಲಿ ಸಬ್ಸ್ಟ್ರಾಟಮ್ ಅಂತ ಬರಿತಾ ಇದ್ದೀನಿ ಅಂದರೆ, ನೀವೊಂದು ಕೋಲ್ ಕೊಟ್ಟರು ಕೂಡ ಅದು ಕಚ್ಕೊಳ್ಳುತ್ತೆ, ಲಿವಿಂಗ್ ಪ್ಲಾಂಟ್ ಸಿಕ್ಕರು ಕೂಡ ಅದು ಕಪ್ಕೊಳ್ಳುತ್ತೆ. ದಟ್ಸ್ ವೈ, ಬಿಕಾಸ್ ಇಟ್ ಈಸ್ ಥಿಗ್ಮೋಟ್ರೋಫಿಕ್ ಇನ್ ಮೂಮೆಂಟ್, ಟಚ್ ಸೆನ್ಸಿಟಿವ್, ದಿಸ್ ಆರ್ ಸೆನ್ಸಿಟಿವ್ ಟು ಟಚ್. ನೀವು ಬೇಕಾದ್ರೆ ಟೆಂಡ್ರಿಲ್ಸ್ ಎಲೆಯವು ಏನಿರ್ತಾವೆ ಅದನ್ನು ಮುಟ್ಟೋಡಿ ಹಾಗೆ ಕಾಯಿಲೆ ಆಗ್ಬಿಡುತ್ತೆ, ರೈಟ್? ದಟ್ ಈಸ್ ಟಚ್ ಸೆನ್ಸಿಟಿವ್. ಟಚ್ ಸೆನ್ಸಿಟಿವ್ಗೆ ಏನಂತ ಕರಿತೀವಿ? ತಿಗ್ಮೋ ಅಂದರೆ ಟಚ್, ಆ ಟಚ್ನ ಕಡೆಗೆ ಅವರು ರೆಸ್ಪಾಂಡ್ ಮಾಡಿದ್ರೆ ತಿಗ್ಮೋಟ್ರೋಪಿಸಮ್. ಟಚ್ ಮಾಡಿದ್ ಬಿಟ್ಟು ಬೇರೆ ಕಡೆ ರೆಸ್ಪಾನ್ಸ್ ಕೊಟ್ಟರೆ ತಿಗ್ಮೋ ನ್ಯಾಸ್ಟಿಸಮ್. ತಿಗ್ಮೋ ಟ್ರೋಪಿಕ್ ಮೂಮೆಂಟ್ ಅಂದರೆ ನಥಿಂಗ್ ಬಟ್ ವೇರ್ ದ ಸ್ಟಿಮ್ಯುಲಸ್ ಈಸ್ ದೇರ್ ವಿತ್ ರೆಸ್ಪಾನ್ಸ್ ಟು ದ ಸ್ಟಿಮ್ಯುಲಸ್, ದ ಡೈರೆಕ್ಷನ್ ಆಫ್ ದ ಸ್ಟಿಮ್ಯುಲಸ್ ಆ್ಯಂಡ್ ರೆಸ್ಪಾನ್ಸ್ ಈಸ್ ಆಲ್ಸೋ ಸೇಮ್ ಮೀನ್ಸ್ ದೆನ್ ಇಟ್ ಈಸ್ ಟ್ರೋಪಿಕ್ ಮೂಮೆಂಟ್. ದ ರೆಸ್ಪಾನ್ಸ್ ಈಸ್ ಇರ್ರೆಸ್ಪೆಕ್ಟಿವ್ ಆಫ್ ದ ಡೈರೆಕ್ಷನ್ ಆಫ್ ದ ಸ್ಟಿಮ್ಯುಲಸ್. ಈಗ ನಾನು ನಿಮ್ಮನ್ನು ಮಾತಾಡ್ತಿದ್ದೀನಿ, ನೀವು ಇನ್ಯಾರ ಹತ್ರ ಮಾತಾಡ್ರೆ ದಟ್ ಈಸ್ ನ್ಯಾಸ್ಟಿಕ್ ಮೂಮೆಂಟ್. ಪಕ್ಕದಲ್ಲಿ ಜಿಗುಟಿದ್ರೆ ನೀವು ಇನ್ನೊಬ್ರಿಗೆ ಪಕ್ಕದಲ್ಲಿ ಜಿಗುಟ್ತೀರಿ ಅಂದರೆ ದಟ್ ಈಸ್ ನ್ಯಾಸ್ಟಿಕ್ ಮೂಮೆಂಟ್. ಪಕ್ಕದಲ್ಲಿ ಜಿಗುಟಿದ ಮೇಲೆ ತೆಗೆದು ಅವಳಿಗೆ ಕಪಾಳಕ್ಕೆ ಕೊಡ್ರೆ ಅದು ಟ್ರೋಪಿಕ್ ಮೂಮೆಂಟ್. ಎಲ್ಲಿಂದ ಸ್ಟಿಮ್ಯುಲಸ್ ಬಂತೋ ಅಲ್ಲಿಗೆ ವಾಪಸ್ ರೆಸ್ಪಾನ್ಸ್ ಕೊಡಬೇಕು. ಹಂಗಂತ ಹೊಡಿಬೇಡ್ರಿ ಹೇಳಿದ್ದು. ಅಂದರೆ ದ ಟ್ರೋಪಿಕ್ ಮೂಮೆಂಟ್ಸ್ ರೆಫರ್ಸ್ ಟು ದ ರೆಸ್ಪಾನ್ಸ್ ಈಸ್ ಇನ್ ಡೈರೆಕ್ಷನ್ ಆಫ್ ಸ್ಟಿಮ್ಯುಲಸ್, ದಟ್ಸ್ ಇಟ್. ನ್ಯಾಸ್ಟಿಕ್ ಮೂಮೆಂಟ್, ಓಕೆ, ದೇ ಆರ್ ಇರ್ರೆಸ್ಪೆಕ್ಟಿವ್ ಆಫ್ ದ ಡೈರೆಕ್ಷನ್ ಆಫ್ ಸ್ಟಿಮ್ಯುಲಸ್. ಸ್ಟಿಮ್ಯುಲಸ್ ಕಡೆ ಇದನ್ನು ಕೊಡಬೇಕಂತೇನಿಲ್ಲ. ಅರ್ಥ ಆಗ್ತೈತಲ್ಲ? ದಟ್ಸ್ ವೈ ಹಿಯರ್ ದೇ ಆರ್ ಟಚ್ ಸೆನ್ಸಿಟಿವ್. ಇದನ್ನು ಬಿಟ್ಬಿಡ್ರಿ, ಪ್ಲಾಂಟ್ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟಲ್ಲಿ ಮತ್ತೆ ಮಾತಾಡ್ತೀನಿ. ಟ್ರೋಪಿಕ್ ಮೂಮೆಂಟ್ಸು, ಹೈಡ್ರೋಟ್ರೋಪಿಸಮು, ಜಿಯೋಟ್ರೋಪಿಸಮ್ ಅಲ್ಲಿ ಮಾತಾಡುವ. ಬಟ್ ಇಷ್ಟು ಕ್ಲಿಯರ್ ಇದೆಯಾ? ಸೊ ಹಾಗಾದರೆ ಸ್ಟೆಮ್ ಟೆಂಡ್ರಿಲ್ಸ್ ದೇ ಆರ್ ಮಾಡಿಫಿಕೇಶನ್ ಆಫ್ ವಾಟ್? ಅಪಿಕಲ್ ಬರ್ಡ್, ಟರ್ಮಿನಲ್ ಬರ್ಡ್, ವಾಟ್? ಆಗ್ಲರಿ ಬರ್ಡ್, ಆಗ್ಲರಿ ಬರ್ಡ್. ಓಕೆ, 2020 ಸಾರಿ 18 ಒಂದು ಕ್ವೆಶನ್ ಕೊಟ್ಟಿದ್ದಾರೆ. ದ ರೂಟ್ಸ್ ವಿಚ್ ಅರೈಸ್ ಫ್ರಮ್ ದ ಬೇಸ್ ಆಫ್ ಸ್ಟೆಮ್ ಈಸ್ ಕಾಲ್ಡ್, ದಟ್ಸ್ ಇಟ್. ಇದೇ ಕ್ವೆಶನ್ 2018 ಕೇಳಿರೋದು. ಈಸಿ ಇದೆಯಾ? ಓಕೆ. ಆ್ಯಂಡ್ 2016 ಸ್ಟೆಮ್ ಮಾಡಿಫಿಕೇಶನ್ಸ್ ಮೇಲೆ ಕ್ವೆಶನ್ಸ್ ಕೊಟ್ಟಿದ್ದಾರೆ. ನಾಲ್ಕು ಥರದ ಸ್ಟೆಮ್ ಮಾಡಿಫಿಕೇಶನ್ಸ್ನ ಕೊಡಬೇಕು ಅಲ್ವಾ? ಅದರಲ್ಲಿ ಏನು ಮಾಡಿದರೆ, ನಾಲ್ಕು ಆಪ್ಷನ್ಸಲ್ಲಿ ಮಾಡಿಫಿಕೇಶನ್ ಆಫ್ ಇರ್ರೆಸ್ಪೆಕ್ಟಿವ್ ಯಾವಾಗ ಕೊಟ್ಟಿದ್ದಾರೆ, ವಿಚ್ ಈಸ್ ದ ಸ್ಟೆಮ್ ಮಾಡಿಫಿಕೇಶನ್ ಅಂತ ಕೇಳಿದ್ದಾರೆ. ಆಪ್ಷನ್ ಇಸ್ ದಿಸ್ ಒನ್. ಯಾಕೆಂದರೆ ನಾವು ಲೀಫಲ್ಲಿ ಕೂಡ ಟೆಂಡ್ರಿಲ್ಸ್ ನೋಡ್ತೀವಿ, ಓಕೆ, ಆದರೆ ಎಕ್ಸಾಂಪಲ್ ಇಂಪಾರ್ಟೆಂಟ್. ಹಾಗಾಗಿ ಎಕ್ಸಾಂಪಲ್ ಏನಿಲ್ಲಿ, ಇದು. ಇದ್ರ ಬದಲು ನಾವೀಗ ಪೈಸಮ್ ಸಟಾಯಂ ಬರೆದ್ವಿ, ಪೀಸ್ ಅಥವಾ ಸ್ವೀಟ್ ಪೀ ಬರೆದ್ವಿ ಅಂದರೆ ದಟ್ ಈಸ್ ಲೀಫ್ ಟೆಂಡ್ರಿಲ್. ಓಕೆ, ಓಕೆ, ದೆನ್ ಕಮಿಂಗ್ ಬ್ಯಾಕ್ ಇಯರ್. ಹಾಗಾದರೆ ಅಗೇನ್ 2017 ದ ಕ್ವಶನ್ ಈಸ್ ಅರೈಸ್ ಫ್ರಮ್ ದ ಥಾರ್ನ್. ಏನದು ಹಾಗಾದರೆ, ವಾಟ್ ಈಸ್ ಥಾರ್ನ್? ಆ್ಯಸ್ ವಿ ಸೆಡ್, ಇಟ್ ಈಸ್ ಅ ಮಾಡಿಫೈಡ್ ಆಕ್ಸಿಲರಿ ಬಡ್ ಆಫ್ ದ ಸ್ಟೆಮ್ ಡೆವಲಪ್ಡ್ ಆ್ಯಸ್ ಅ ಹಾರ್ಡ್ ಪಾಯಿಂಟೆಡ್ ನೀಡಲೈಸ್ ಸ್ಟ್ರಕ್ಚರ್ ಮೇನ್ಲಿ ಫಾರ್ ದ ಪರ್ಪಸ್ ಆಫ್ ಪ್ರೊಟೆಕ್ಷನ್ ಫ್ರಮ್ ವಾಟ್? ಗ್ರೌಸಿಂಗ್ ಅಲ್ಲ ಅದು, ಗ್ರೇಸಿಂಗ್. ಬ್ರೌಸಿಂಗ್ ಅಂದ್ರ ನನಗೆ ಗ್ರೌಸಿಂಗ್ ಅನ್ನಾಗತ್ತೆ, ಜಿ. ಓಕೆ, ಬ್ರೌಸಿಂಗ್ ಆರ್ ಗ್ರೇಸಿಂಗ್ ಅನಿಮಲ್ಸ್. ಓಕೆ, ಸೊ ಗ್ರೇಸಿಂಗ್ ಅನಿಮಲ್ಸಿಂದ ಪ್ರೊಟೆಕ್ಷನ್ ತಗೊಳ್ಳಿಕ್ಕೆ ಡೆವಲಪ್ ಆಗಿದೆ. ಓಕೆ, ವೇರ್ ವಿ ಕ್ಯಾನ್ ಫೈಂಡ್ ದೆಮ್? ಹಾಂ,
ಅಲ್ರಿ ಈ ನಿಂಬೆ ಗಿಡ ಓಕೆ ಪೇಪರ್ ಹೂವಿನ ಗಿಡ ಬೋಗೇನ್ ವಿಲ್ಲೆ ಅಂದ್ರೆ ಪೇಪರ್ ಹೂವು ನೋಡಿದಿರಲ್ಲ ಅದು ಮತ್ತೆ ಸಿಟ್ರಸ್ ಕಿತ್ತಳೆ ಹಣ್ಣು ನಿಂಬೆ ಹಣ್ಣು ಮೂಸಂಬಿ ಹಣ್ಣು ಕಂಚಿಕಾಯಿ ಇವೆಲ್ಲವೂ ಅವೆ ಕ್ಲಿಯರ್ ಉಪ್ಪಿಂಗ ತಿಂದಿರಲ್ಲ ಇಷ್ಟು ಕ್ಲಿಯರಾ ಉಚ್ಚಿಡಿದ್ರೆ ತೆಲಿಗಸ್ತಾರದು ಕೇಳಿಲ್ಲ ಮೆಂಟಲಿ ಯಾರಿಗಾದ್ರೂ ಸ್ವಲ್ಪ ತುಂಬ ಸ್ಟ್ರೆಸ್ ಅಲ್ಲಿ ಇದ್ರೆ ನಿಂಬೆ ಹಣ್ಣು ಹಚ್ಚಿ ಸ್ನಾನ ಮಾಡ್ತಾರೆ ಮೈಂಡ್ ರಿಲೀಫ್ ಅನ್ಸುತ್ತಾನೆ ಹಾಗೆ ಈಗೇನು ಹೇಳಿದ್ನಲ್ಲ ಸಿಟ್ರಸ್ ಜಾಮೂನಿಕಾ ಅಥವಾ ಸಿಟ್ರಸ್ ಇನ್ನೊಂದು ಮ್ಯಾಗ್ನಿ ದೊಡ್ಡದೊಂದು ಸ್ಪೀಸಸ್ ಬರುತ್ತೆ ಅವೆರಡನ್ನೂ ಕೂಡ ತಲೆಗೆ ಮಸಾಜ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ ನಾವು ಹೆಂಗಿದೆ ಲೆಮನ್ ಹಾಕ್ಕೊಂಡು ಇದು ಮಾಡ್ತೀವಿ ಡ್ಯಾಂಡ್ರಫ್ ಆದಾಗ ಅಥವಾ ಇನ್ನೊಂದು ಅಂತ ಇದೇನಕ್ಕೆ ಅಂದರೆ ಮೆಂಟಲಿ ಸ್ಟ್ರೆಸ್ಸನ್ನು ರಿಲೀಫ್ ಮಾಡಲಿಕ್ಕೆ ಅಂತ ಯೂಸ್ ಮಾಡ್ತಾರೆ ಅದಕ್ಕೆ ಹೇಳಿದೆ ಕಂಚಿಕಾಯಿ ಯಾಕೆ ಯೂಸ್ ಮಾಡ್ತಾರೆ ಅಂದರೆ ಮೆಂಟಲಿ ಸ್ಟ್ರೆಸ್ ಇರೋರಿಗೆ ಅಂದರೆ ಹುಚ್ಚಿಡಿದವ್ರಿಗೆ ಅಂತ ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲಿ ಕೊಡ್ತಾರೆ ಬೇಕಾದ್ರೆ ನೋಡ್ರಿ ಅದನ್ನ ಕೇಳಿಲ್ಲ ಕಂಚಿಕಾಯಿ ತಲೆ ತೆಗೆಸ್ಕೊಂಬರೋ ತಲೆ ಸರಿ ಹೋಗೋದು ನಿನಗೆ ಅಂತಿರ್ತಾರೆ ಸೀರಿಯಸ್ಲಿ ನಮ್ಮೂರಲ್ಲಂತೂ ನಾನು ನೋಡಿದ್ದೀನಿ ಇದನ್ನ ಓಕೆ ಲಕ್ ಓಕೆ ಕೇಳಿದ್ರಲ್ಲ ಫಿನಿಶ್ ಸೊ ಹಾಗಾದ್ರೆ ಎರಡು ಆಗ್ಲರಿ ಮಾಡಿಫಿಕೇಶನ್ಸ್ ಕ್ಲಿಯರಾ ಒನ್ ಈಸ್ ರೋಸ್ ಬರುತ್ ಓಕೆ ಕ್ಲಿಯರಾ ಹಾಗಾದ್ರೆ ಅಲೋವೆರಾದಲ್ಲಿ ಕೂಡ ನೀಡಲ್ ಲೈಕ್ ಸ್ಟ್ರೆಸಸ್ ಇರುತ್ತೆ ಆದರೆ ಅದು ಲೀಫ್ ಓಕೆ ಹ್ಞೂ ಕ್ಲಿಯರಾ ಇಷ್ಟು ನೆಕ್ಸ್ಟ್ ಮಾಡಿಫಿಕೇಶನ್ ಏನು ಹಂಗಾದರೆ ಹಿಯರ್ ಲೀವ್ಸ್ ಆರ್ ಶಾರ್ಟ್ ಲೀವ್ಡ್ ಓಕೆ ಆದರೆ ಲೀಫನ್ನ ಫಂಕ್ಷನನ್ನು ಇಲ್ಲಿ ಸ್ಟೆಮ್ ಮಾಡುತ್ತೆ ಸೊ ಸ್ಟೆಮ್ ಈಸ್ ಮಾಡಿಫೈಡ್ ಆಸ್ ಲೀಫ್ ಬೆಸ್ಟ್ ಎಕ್ಸಾಂಪಲ್ ಫಿಲೋ ಕ್ಲೇಡ್ ಸೊ ಸ್ಟೆಮ್ ಈಸ್ ಮಾಡಿಫೈಡ್ ಇನ್ ಟು ಗ್ರೀನ್ ಫ್ಲಾಟನ್ಡ್ ಸ್ಟ್ರಕ್ಚರ್ ಓಕೆ ಮುಳ್ಳು ಬರೋ ತಕ್ಷಣ ನಿಮಗೆ ನೆನಪಾಗ್ಬಿಡುತ್ತೆ ಆರ್ ಇಟ್ ಈಸ್ ಮಾಡಿಫೈಡ್ ಇನ್ ಟು ದ ಗ್ರೀನ್ ಸಿಲಿಂಡ್ರಿಕಲ್ ಸ್ಟ್ರಕ್ಚರ್ ಕಳ್ಳಿಗಿಡ ದಟ್ ಈಸ್ ಯುಫೋರ್ಬಿಯಾ ಸೊ ಹಿಯರ್ ದ ಸ್ಟೆಮ್ ಈಸ್ ಮಾಡಿಫೈಡ್ ಇನ್ ಟು ಗ್ರೀನ್ ಫ್ಲಾಟನ್ಡ್ ಅಂಡ್ ಹಿಯರ್ ಸಿಲಿಂಡ್ರಿಕಲ್ ಬಟ್ ಫಂಕ್ಷನ್ ಈಸ್ ಫೋಟೋ ಸಿಂಥೆಟಿಕ್ ಎಕ್ಸಾಂಪಲ್ಸ್ ಅಪನ್ಶಿಯಾ ಫ್ಲಾಟನ್ಡ್ ಒನ್ ಯುಫೋಬಿಯಾ ಸಿಲಿಂಡ್ರಿಕಲ್ ಒನ್ ಮಾಡಿಫೈಡ್ ಆಸ್ ಫಿಲೋಕ್ಲೇಡ್ ಫಂಕ್ಷನ್ ಈಸ್ ಪರ್ಪಸ್ ಆಫ್ ಮಾಡಿಫಿಕೇಶನ್ ಈಸ್ ಫೋಟೋ ಸಿಂಥಸಿಸ್ ಕ್ಲಿಯರ್ ನೆಕ್ಸ್ಟ್ ಕ್ಲಾಡೋಡ್ They are having only one internode here. Okay? Best example is asparagus. Here the stem is modified into leaf. That is cladode. Okay? Stem itself functions as a leaf okay it is also cylindrical modification that is photosynthetic in nature clear aido now asparagus ana root modifications alli kuda helidivi fasciculated root modification advantageous root modification alli nenpidiya okay so this is about the thing then matte thorn tendril phylloclade matte endar helboda any other modifications so This is all about stem modifications. Clear? This is what I said. Coming to leaf. Which is water hyacinth?
name the modification which is present in the water hyacinth. In Cucurbitaceae family, which is the main stem modification? In citrus plants? In strawberry? In grasses? In mint plant? What is the example for sucker? Banana, pineapple, chrysanthemum. Okay. Name the two auxiliary bud modifications. Name any four example for tendrils. Sante madanga talro. ಕೆರೆಕಾಯ ತೊಂಡೆಕಾಯ ಆಗಲಕಾಯ ಕ್ಲಿಯರಾ ಕಮಿಂಗ್ ಟು ಲೀಫ್ ಈಗ ತರಕಾರಿ ನೋಡಿದಿರಿ ಹಣ್ಣು ನೋಡಿದಿರಾ ಎಲೆಗೆ ಹಾಕೊಂಡು ಈಗ ಸೊಪ್ಪು ಹಾಕ್ಕೋಬೇಕ ಸೈಡಿಗೆ ಹ್ಞೂ ಕಣಪ್ಪ ಉತ್ತರ ಕರ್ನಾಟಕ ಮಂದಿ ಬೇರೆ ಇದೀವಿ ಮತ್ತೆ ಸೈಡಿಗೆ ಹಾಕ್ಕೋಬೇಕಲ್ಲ ಏನ್ರವ ಅದು ಕಟ್ ಮಾಡಿ ಹಾಕಿಂತಿರಲ್ಲ ಮೂಲಂಗಿ ಅವೆಲ್ಲ ಸೇರ್ಕೊಂಡು ಅದಕ್ಕೇನಂತೀರಿ ಅಲ್ಲ ಎಲ್ಲ ಸೊಪ್ಪು ಸೇರಿ ಹಾಕ್ತೀವಿ ಆಯಿತು ಅದಕ್ಕೆ ಹೆಸರು ಹೇಳ್ತಿರಲ್ಲ ಏನು ಸೊಪ್ಪು ಅನ್ನಲ್ಲ ಅವರು ಪಚಡಿ ಅಂತಾರ ಕಿಚಡಿ ಅಂತೀರೋ ಪಚಡಿ ಅಂತೀರೋ ತರಕಾರೀಸ್ ವೆಜಿಟೇಬಲ್ಸ್ನೆಲ್ಲ ಸ್ಮಾಲ್ ಸ್ಮಾಲ್ ಕಟ್ ಮಾಡ್ಕೊಂಡು ರೊಟ್ಟಿ ಜೊತೆ ನೆಂಚ್ಕೊಂಡು ತಿಂತಿರಲ್ಲಪ್ಪ ಪಚಡಿ ಅದನ್ನು ನನಗೆ ಫಸ್ಟ್ ಹೇಳಿದ್ದು ಮತ್ತೆ ಹೇ ಅಲ್ಲಿದ್ದರೆ ತಿಂದ್ರೆ ಗೊತ್ತಿಲ್ಲ ನಾವು ತಿಂದರೆ ಹೇಳ್ತೀವಿ ಇರಲಿ ಬಿಡ್ರಿ ಈಗ ಯಾಕೆ ಅಷ್ಟೊಂದು ಚರ್ಚೆ ಮಧ್ಯಾಹ್ನ ಊಟ ಮಾಡಿ ನೋಡೋಣಂತ್ರಿ ಲೀಫ್ ಹೇಳ್ರಿ ವಾಟ್ಸ್ ಯುವರ್ ನೇಮ್ ನಂದಿನಿ ಓಕೆ ಸುಗಮ್ ವಾಟ್ ಈಸ್ ಲೀಫ್ ಸ್ವಲ್ಪ ಮಂದದವನ್ ಕಿವಿ ಸ್ವಲ್ಪ ಜೋರಾಗಿ ಹೇಳ್ರಪ್ಪ ಫ್ಲಾಟನ್ ಸ್ಟ್ರಕ್ಚರ್ ಓಕೆ ಆಮೇಲೆ ಅರೆ ಫೋಟೋ ಸಿಂಧಡಿ ಕಾರ್ಗನ್ ಆಮೇಲೆ ಮೇಡಮ್ ಅರೆ ಎಸ್ ಯು ಓನ್ಲಿ ಮೀ ಯಾ ಯು ಹಾಂ ವಾಟ್ ಈಸ್ ಲೀಫ್ ಇಟ್ ಇಸ್ ಅ ಫ್ಲಾಟನ್ ಸ್ಟ್ರಕ್ಚರ್ ಕ್ಯಾನ್ ಎನಿ ಒನ್ ಡಿಫೈನ್ ಲೀಫ್ ಕಮ್ ಅಗೈನ್ ಫ್ಲಾಟ್ ಆ್ಯಂಡ್ ಗ್ರೀನ್ ಆರ್ಗನ್ ಅಲ್ವಾ ಎಸ್ ಇಟ್ ಇಸ್ ರೈಟ್ ಲೀಫ್ ಈಸ್ ಲ್ಯಾಟ್ರಲಿ ಫ್ಲಾಟ್ ಆ್ಯಂಡ್ ಗ್ರೀನ್ ಫೋಲಿಯಾರ್ ಸ್ಟ್ರಕ್ಚರ್ arised from nodes on the stem involves in adige preparation that is photosynthesis so leaf is a green flat and foliar structure arranged on the nodes of the stem performing the photosynthesis function is called leaf. So these leaves anta bandre typical leaf egirutte ಇರುತ್ತಾ ಹಿಂಗೆ
ಏನಪ್ಪ ಇರಲ್ಲ ತಮ್ಮ ನಿನ್ನ ಬಟ್ಟೆ ಹಾಕೊಳ್ಳೋದ ಬೇಡ ಅಷ್ಟು ದೊಡ್ಡದ ಅದು ಲೀಫು ನೀನೇ ಕವರ್ ಹಾಕಿ ನಾನಾಗಲ್ವಾ ಇಷ್ಟು ದೊಡ್ಡದೇನು ಬೇಕು ಇಡೀ ಸಂಸಾರ ಮುಚ್ಚಬೋದು ತಾವೂಸ್ ಅವನಿಗೆ ಕರ್ಕೊಂಡು ಹೋಗೋ ಸಹ ತೋರಿಸ್ಕೊಂಬರ್ರ ಓಕೆ ಸೊ ಇಟ್ ಈಸ್ ಅ ಟಿಪಿಕಲ್ ಲೀಫ್ ಅಂತ ಅಂದ್ಕೊಂಡ್ರೆ ಆ ಲೀಫ್ ವಿಚ್ ಈಸ್ ದ ಆಸ್ ವಿ ನೋ ದ ಗ್ರೀನ್ ಫ್ಲಾಟನ್ಡ್ ಲೀಫ್ ಲೈಕ್ ಆರ್ ಫೋಲಿಯಾರ್ ಸ್ಟ್ರಕ್ಚರ್ ವಿಚ್ ಈಸ್ ಪರ್ಫಾರ್ಮಿಂಗ್ ದ ಫೋಟೋ ಸಿಂಥಸಿಸ್ ಡ್ಯೂ ಟು ದ ಪ್ರೆಸೆನ್ಸ್ ಆಫ್ ಕ್ಲೋರೋಫಿಲ್ ಎ ಓಕೆ ಹಿಯರ್ ದ ಹೋಲ್ ಲೀಫ್ ವಿಚ್ ಈಸ್ ಹ್ಯಾವಿಂಗ್ ಅ ಬೇಸ್ ಕಾಲ್ಡ್ ಲೀಫ್ ಬೇಸ್ ಸೊ ಲೀಫ್ ಬೇಸ್ ಇಸ್ ಅ ಸ್ಟ್ರಕ್ಚರ್ ವಿಚ್ ಅಟ್ಯಾಚಸ್ ಟು ದ ನೋಡಲ್ ರೀಜನ್ಸ್ ಆಫ್ ಸ್ಟೆಮ್ ಆರ್ ಇಟ್ಸ್ ಬ್ರಾಂಚ್ ಆಫ್ ಸ್ಟೆಮ್ ಓಕೆ ಸೊ ಹಿಯರ್ ದ ಹೋಲ್ ಲೀಫ್ is attached to the stem or its branch or the nodal region by the structure called leaf base. ee portion enide that is called leaf base. the whole leaf base is having a stalk like structure. we used to hold the leaf, that is a stalk like structure. that stalk is called petiole. at the base of the leaf we can find the small leafy appendages. they are leaf like structures. these leafy appendages are called stipules. if the leaf contains stipule they are called stipulate. if these stipules are absent they are called extstipulate. okay stipulate extstipulate. absence of stipules gives us the extstipulate condition and stipulate having the presence of leafy appendages at the axis where the leaf base is attaching with the stem. but there is a stalk like structure called petiole. what is the main function of petiole? yes ದ ಲೀಫ್ ಬೇಸ್ ಇಸ್ ಅ ಸ್ಟ್ರಕ್ಚರ್ ಎನ್ ಸಿ ಆರ್ ಟಿಲಿ ಓದ್ಬಿಡ್ತೀವಿ ನಾವು ಫಸ್ಟ್ ಲೈನೇ ಕೊಟ್ಬಿಡ್ದಾನೆ ದ ಲೀಫ್ ಬೇಸ್ ಇಸ್ ಅ ಸ್ಟ್ರಕ್ಚರ್ ವಿಚ್ ಅಟ್ಯಾಚಸ್ ಟು ದ ಸ್ಟೆಮ್ ಅಂತ ಈಗ ನಾವು ಅಟ್ಯಾಚ್ ಸ್ಟ್ರಕ್ಚರ್ ಅಂತ ಹೇಳಂಗಿಲ್ಲ ಸ್ಟಾಕ್ ಅಂದರೆ ಇಟ್ ಇಸ್ ಅ ಅಗರ್ ನಾವು ಕೀಳಲಿಲ್ಲ ಅಂದರೆ ಪ್ಲಾಂಟಿಗೆ ಇಟ್ಕೊಳಕ್ಕೆ ನಮಗೇನು ಬೇಕಾಗಿಲ್ಲಲ್ಲ ನಾವು ಕಿತ್ರೆ ತಾನೆ ಅದನ್ನ ಇಟ್ಕೊಳ್ಳೋದು ಪ್ಲಾಂಟಕ್ಕೆ ಏನಿಗೆ ಬೇಕು ನಾವು ಕಿತ್ಕೊಳ್ಳಿ ಅಂತ ಪ್ಲಾಂಟ್ ಬಿಟ್ಕೊಳತ್ತ ಆ್ಯಸ್ ಐ ಸೇಡ್ ಇಟ್ ಇಸ್ ಅ ನಿಮಗೆ ಅಸಂಪ್ಷನ್ ಬರಲಿ ಪಿ ಟಿ ಓಲ್ ಅಂದ್ರೆ ಏನು ಅಂತ ಹೇಳಲಿಕ್ಕೆ ವಾಟ್ ವಿ ವಿಲ್ ಯೂಸ್ ಟು ಹೋಲ್ಡ್ ಅಂತ ಹೇಳಿದೆ ಅಷ್ಟೇ ನಾವು ಕಿತ್ಕೊಂಡ ಮೇಲೆ ಅದನ್ನ ಹಂಗೆ ಇಟ್ಕೊಳ್ತೀವಿ ಸರಿ ಆದರೆ ಪ್ಲಾಂಟಲ್ಲಿ ಯಾಕೆ ಅಷ್ಟು ಬೇಕು ಇಟ್ ಈಸ್ ಮೇನ್ಲಿ ರಿಕ್ವೈರ್ಡ್ ಫಾರ್ ಮೇಂಟೈನಿಂಗ್ ದ ಓರಿಯೆಂಟೇಷನ್ ಆಫ್ ಲೀಫ್ ಈ ಪಿ ಟಿ ಓಲ್ ಏನಾದರೂ ವೀಕ್ ಆಗಿತ್ತಾ ಲೀಫ್ ಹಿಂಗಿರ್ತವೆ ಪಿ ಟಿ ಓಲ್ ಸ್ಟ್ರಾಂಗ್ ಆಗಿತ್ತಾ ಲೀಫ್ ನಾರ್ಮಲಿ ಎಕ್ಸ್ಪೋಸ್ ಆಗ್ತವೆ ಸನ್ಲೈಟ್ ಹೇಗಿರುತ್ತೆ ಅದ್ರ ತಕ್ಕನಂಗೆ ಓರಿಯೆಂಟೇಷನನ್ನು ಮಾಡಲಿಕ್ಕೆ ಆ್ಯಂಡ್ ಮೇನ್ಲಿ ಫ್ಲಾಟ್ರಿಂಗ್ ಆಫ್ ಲೀಫ್ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗಿರುತ್ತೆ ಒಂದೇ ಕಡೆ ಎಕ್ಸ್ಪೋಸ್ ಆದಾಗ ಆ ಜಾಗ ಬಿಟ್ಟು ಎದ್ದೇಳ್ತಿರಲ್ಲ ನೀವು ಒಂದೇ ಕಡೆ ಕೂತ್ಕೊಂಡ ಶೆಕೆ ಆಯಿತು ಅಂದರೆ ಇನ್ನೊಂದು ಕಡೆ ಕೂತ್ಕೊಂಡ ಸ್ವಲ್ಪ ರಿಲೀಫ್ ಅನಿಸುತ್ತೆ ಹಾಗೆ ಸ್ವಲ್ಪ ಅಡ್ಡಾಡ್ಕೊಂಬನ್ರಿ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಬಸ್ ಒಳಗೆ ಕೂತಾಗ ಭಾಳ ಶೆಕೆ ಆಗುತ್ತೆ ಸ್ವಲ್ಪ ಹಾಗೆ ಮೂವ್ ಮಾಡಿ ನಿಲ್ಸ್ಕೊಂತ ಹೋಗ್ಲಿ ಅವನು ಸ್ಟ್ಯಾಂಡಲ್ಲಿ ಅರ್ಧ ಗಂಟೆ ಬೇಕಾದ್ರೂ ಕೂರ್ತೀವಿ ಯಾಕೆ ಹೇಳ್ರಿ ಸ್ವಲ್ಪ ಪ್ಲೇಸ್ ಚೇಂಜ್ ಆಯಿತು ಹಿಯರ್ ಆಲ್ಸೋ ದ ಸೇಮ್ ಫ್ಲಾಟ್ರಿಂಗ್ ಆಫ್ ಲೀಫ್ ಈಸ್ ಮೇಂಟೈನ್ಡ್ ಬೈ ದ ಪಿ ಟಿ ಓಲ್ ವಿಚ್ ಕೂಲ್ಸ್ ದ ಸರ್ಫೇಸ್ ಆಫ್ ಲೀಫ್ ಲೀಫ್ ಸರ್ಫೇಸನ್ನು ಕೂಲ್ ಮಾಡುತ್ತೆ ಆ್ಯಂಡ್ ನ್ಯೂ ಫ್ರೆಶ್ ಏರನ್ನು ಅದಕ್ಕೆ ತಂದು ಕೊಡುತ್ತೆ ಆವಾಗ ಅದರ ಬಾಡಿ ಕೂಡ ಕೂಲ್ ಆಗುತ್ತೆ ಇದರಿಂದ ಟ್ರಾನ್ಸ್ಪಿರೇಷನ್ ಲಾಸ್ ಕೂಡ ಕಡಿಮೆ ಆಗುತ್ತೆ ಹಾಗಾಗಿ ಲೀಫನ್ನು ಯಾವ ರೀತಿ ಓರಿಯೆಂಟೇಷನ್ ಮಾಡಬೇಕು ಅಂತ ಅದನ್ನ ನೋಡುತ್ತೆ ಎಲ್ಲ ಪ್ಲಾಂಟು ಕೂಡ ಹಿಂಗೆ ಇರಲ್ಲ ಲೀಫು ಕೆಲವು ಹೀಗೆ ಓರಿಯೆಂಟೇಷನ್ ಆಗಿದ್ದಾವೆ ಕೆಲವೊಂದು ಕಂಪ್ಲೀಟ್ಲಿ ಹೀಗೆ ಓರಿಯೆಂಟೇಷನ್ ಆಗಿದ್ದಾವೆ ಕೆಲವೊಂದು ಅಪಿಕಲ್ ಓರಿಯೆಂಟೇಷನ್ ಆಗಿದ್ದಾವೆ ಪಾಯಿಂಟೆಡ್ ಸರ್ಫೇಸ್ನ ಮಾತ್ರ ಎಕ್ಸ್ಪೋಸ್ ಮಾಡ್ತವೆ
ಆ ಕಲರ್ಸು ಕೂಡ ಹಾಗೆ ವೇರಿಯೇಷನ್ ಆಗಿರುತ್ತೆ ನೋಡಿ ಬೇಕಾದ್ರೆ. ರೈಟ್, ದಟ್ ಇಸ್ ವಾಟ್ ದ ಮೆಕಾನಿಸಮ್ ಬಿಹೈಂಡ್ ಇಟ್, ದಟ್ ಈಸ್ ಮೇಂಟೈನಿಂಗ್ ಆಫ್ ದ ಲೀಫ್ ಓರಿಯೆಂಟೇಷನ್ ಈಸ್ ಮೇನ್ಲಿ ಬೇಸ್ಡ್ ಆನ್ ದ ಪಿಟಿಓಲ್ ಸ್ಟ್ರೆಂತ್. ದಟ್ಸ್ ವೈ ಪಿಟಿಓಲ್ ಮೇಂಟೈನ್ಸ್ ದ ಮೇನ್ ಸ್ಟ್ರೆಂತ್ ವಿತ್ ಕನೆಕ್ಟಿಂಗ್ ವಿತ್ ದ ಮೇನ್ ವೈನ್. ದಿಸ್ ಮೇನ್ ವೈನ್ ಈಸ್ ಆಲ್ಸೋ ಕಾಲ್ಡ್ ದ ಮಿಡ್ ರಿಬ್ ಬಿಕಾಸ್ ಇಟ್ ಈಸ್ ಪಾಸಿಂಗ್ ಥ್ರೂ ದ ಮಿಡ್ ಆಫ್ ದ ಲೀಫ್, ಸೆಂಟರ್ ಆಫ್ ದ ಲೀಫ್. ಇಲ್ಲಿ ನಮಗೆ ಹೆಂಗೆ ಹಾರ್ಟನ್ನ ಮತ್ತು ಬೇರೆ ಬೇರೆ ವೆಸಲ್ ಆರ್ಗನ್ಸ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ರಿಬ್ ಕೇಜಸ್ ಇದೆ, ಹಾಗೆ ಇಲ್ಲಿ ಹೋಲ್ ಲೀಫನ್ನು ಮೇಂಟೈನ್ ಮಾಡಲಿಕ್ಕೆ ರಿಬ್ ಇದೆ, ಅದು ಮಿಡ್ಡಲ್ಲಿ ಪಾಸ್ ಆಗಿರೋದು ಮಿಡ್ ರಿಬ್ ಅಥವಾ ಮೇನ್ ವೇನನ್ನು ಈ ಥರ ಕರಿತೀವಿ. ಹಾಗಾದರೆ ಆ ಮೇನ್ ವೇನ್ ಜೊತೆ ಕನೆಕ್ಟಿವಿಟಿ ಇದೆ ಅಂದರೆ ಇಟ್ ಈಸ್ ಆಲ್ಸೋ ಹ್ಯಾವಿಂಗ್ ದ ಕನೆಕ್ಟಿವಿಟಿ ವಿತ್ ದ ವಾಸ್ಕ್ಯುಲಾರ್ ಸ್ಟ್ರಕ್ಚರ್ಸ್. ಸ್ಟೆಮ್ಮಿಂದ ಲೀಫಿಗೆ, ಲೀಫಿಂದ ಸ್ಟೆಮ್ಮಿಗೆ ಕನೆಕ್ಟಿವಿಟಿಯನ್ನು ಕೂಡ ಕೊಡ್ತಾ ಇದೆ. ಫುಡ್ ಕೂಡ ಎಕ್ಸ್ಚೇಂಜ್ ಆಗುತ್ತೆ ಫ್ರಮ್ ಸೌರ್ಸ್ ಟು ಸಿಂಕ್ ಅಂತ ನಾವು ಮಾತಾಡ್ತೀವಿ. ಫ್ರಮ್ ಏರಿಯಾ ಆಫ್ ಪ್ರೊಡಕ್ಷನ್ ಟು ಏರಿಯಾ ಆಫ್ ನೆಸೆಸರಿ ರಿಕ್ವೈರ್ಮೆಂಟ್ ಇರೋ ಕೂಡ. ರೈಟ್, ಓಕೆ, ಕಮಿಂಗ್ ಬ್ಯಾಕ್ ಇಯರ್ ಅಗೇನ್ ದ ಫಂಕ್ಷನ್ ಆಫ್ ಪಿ ಟಿ ಓಲ್ ಅಂತ ಬಂದರೆ ಲೀಫ್ ಓರಿಯೆಂಟೇಷನ್ ಆ್ಯಂಡ್ ಇಟ್ ಕೂಲ್ಸ್ ದ ಸರ್ಫೇಸ್ ಬೈ ಫ್ಲಾಟ್ರಿಂಗ್. ಓಕೆ, ಫ್ಲಾಟ್ರಿಂಗ್ ಆಫ್ ಲೀಫ್ ಆಗುತ್ತೆ. ಆ ಫ್ಲಟರಿಂಗ್ ಆಗೋದ್ರಿಂದನೇ ಫ್ಲಟರ್, ಫ್ಲಟರಿಂಗಿಂದ ಲೀಫು ತನ್ನ ಬಾಡಿ ಸರ್ಫೇಸನ್ನು ಕೂಲ್ ಮಾಡಿಕೊಡುತ್ತೆ. ಇದು ಮೇನ್ ಫಂಕ್ಷನ್. ನನಗಾದ್ರೆ ಮಿಡ್ ರಿಬಿನ ಫಂಕ್ಷನ್ ಏನು? ಇಟ್ ಮೇಂಟೈನ್ಸ್ ದ ರಿಜಿಡಿಟಿ ಆ್ಯಂಡ್ ಗೀವ್ಸ್ ದ ಸಪೋರ್ಟ್ ಟು ದ ಲೀಫ್. ಇದಿರಲಿಲ್ಲ ಅಂದಿದ್ರೆ ಲೀಫ್ ಹಿಂಗೆ ಇರಬೇಕು ಸ್ಟ್ರೈಟಾಗಿ ಅಂತ ಏನು ಇರಲಿಲ್ಲ, ಹಿಂಗೂ ಇರ್ಬೋದಿತ್ತು, ಹಿಂಗೂ ಇರ್ಬೋದಿತ್ತು. ಯಾಕೇಳಿ, ಆ ಮೇನ್ ಸಪೋರ್ಟಿವಾಗಿ ಇರಬೇಕಾಗಿರೋದು ಅದೇ. ಇಲ್ಲ ಅಂದಿದ್ರೆ ಈ ಬೋನ್ ಇಲ್ಲ ಅಂದಿದ್ರೆ ಈ ಕೈ ಹೇಗಿರ್ತಿತ್ತು ಲೆಕ್ಕ ಹಾಕ್ರಿ? ಇಲ್ಲಿಂದ ಇಲ್ಲಿ ತನಕ ಬೆಂಡ್ ಮಾಡ್ತಿದ್ದೀನಿ, ಇಲ್ಲಿ ಜಾಯಿಂಟ್ಸ್ ಇದ್ದಾವೆ ಅಕ್ಕ ಬೆಂಡ್ ಆಗ್ತಿದೆ, ಇಲ್ಲೂ ಜಾಯಿಂಟ್ಸ್ ಇದೆ ಇಲ್ಲಿ ಬೆಂಡ್ ಆಗ್ತಾಯಿದೆ, ಇಲ್ಲೂ ಜಾಯಿಂಟ್ ಇದೆ ಬೆಂಡ್ ಆಗ್ತಿದೆ. ಹಾಗಾದ್ರೆ ಇಲ್ಲಿ ಈ ಮೇನ್ ಬೋನ್ ಇದೆಯಲ್ಲ ಇದು ಸರಿಯಾಗಿರಲಿಲ್ಲ, ಸಾಫ್ಟ್ ಇತ್ತು ಅಥವಾ ವೀಕ್ ಇದೆ ಅಂದರೆ ಆಟೋಮೆಟಿಕಲಿ ಏನಾಗುತ್ತೆ, ಹೇಗೆ ಬೇಕಾದ್ರೂ ಇಲ್ಲಿ ಹೆಂಗೆ ಬೆಂಡ್ ಆಗುತ್ತೆ ಇಲ್ಲೂ ಬೆಂಡ್ ಆಗುತ್ತಲ್ವಾ? ದ ಸೇಮ್ ವೇ ಆ ರಿಜಿಡಿಟಿಯನ್ನು ಕೊಡ್ತಿರೋದು ಏನಿಲ್ಲ ಅಂದರೆ ಮಿಡ್ ರಿಬ್. ಸೊ ಮಿಡ್ ರಿಬ್ ದಟ್ ಈಸ್ ನಥಿಂಗ್ ಬಟ್ ಮೇನ್ ವೇನ್ ವಿತ್ ಇಟ್ಸ್ ವೇನ್ ಬ್ರಾಂಚಸ್ ಕಾಲ್ಡ್ ವೇನ್ಲೆಟ್ಸ್. ಕ್ಲಿಯರ್? ದಿಸ್ ಆರ್ ಕಾಲ್ಡ್ ಸೆಕೆಂಡರಿ ವೇನ್ಸ್ ಆರ್ ವೇನ್ಲೆಟ್ಸ್ ಅಥವಾ ಪ್ರೈಮರಿ ವೇನ್ ಸೆಕೆಂಡರಿ ವೇನ್ ಆರ್ ಪ್ರೈಮರಿ ವೇನ್ಲೆಟ್ಸ್. ಸೊ ದೀಸ್ ಅಗೇನ್ ಅಂಡರ್ಗೋ ದ ಫರ್ದರ್ ಡಿವಿಷನ್. ದಿಸ್ ಈಸ್ ಹೆಲ್ಪ್ಫುಲ್ ಇನ್ ಸರ್ಕ್ಯುಲೇಷನ್, ದಟ್ ಈಸ್ ಟ್ರಾನ್ಸ್ಪೋರ್ಟ್ ಆರ್ ಕಂಡಕ್ಷನ್. ಕ್ಲಿಯರ್? ದಿಸ್ ಈಸ್ ರೆಪ್ರೆಸೆಂಟ್ ದ ರೆಟಿಕ್ಯುಲೇಟ್ ವೆನೇಷನ್ ಆಸ್ ವಿ ಕ್ಯಾನ್ ಸಿ ಇನ್ ದ ಡೈಕಾಟ್, ಟಿಪಿಕಲ್ ಡೈಕಾಟ್ ಲೀಫ್. ಓಕೆ, ದ ಹೋಲ್ ಲೀಫ್ ಈಸ್ ಹ್ಯಾವಿಂಗ್ ಅ ಎಕ್ಸ್ಪೋಸಿಂಗ್ ಏರಿಯಾ, ದಟ್ ಎಕ್ಸ್ಪೋಸಿಂಗ್ ಏರಿಯಾ ಈಸ್ ಕಾಲ್ಡ್ ಲೀಫ್ ಬ್ಲೇಡ್. ನಥಿಂಗ್ ಬಟ್ ಆಸ್ ಯು ಸೆಡ್ ಇಟ್ ಈಸ್ ರೈಟ್, ದಟ್ ಈಸ್ ಅ ಲೀಫ್ ಲ್ಯಾಮಿನಾ. ಇಟ್ ಈಸ್ ಹ್ಯಾವಿಂಗ್ ದ ಪಾಯಿಂಟೆಡ್ ಸ್ಟ್ರಕ್ಚರ್ ಕಾಲ್ಡ್ ಲೀಫ್ ಟಿಪ್ ಆರ್ ಲೀಫ್ ಅಪೆಕ್ಸ್. ಕ್ಲಿಯರ್? ಬಟ್ ದಿಸ್ ಲೀಫ್ ಲ್ಯಾಮಿನಾ ಮೇ ಬಿ ಹೋಲ್ ಆರ್ ಹ್ಯಾವಿಂಗ್ ದ ಮಾರ್ಜಿನ್ಸ್. ಲೀಫ್ ಮಾರ್ಜಿನು ಬೇರೆ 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 ಡಿಸೈನ್ ಇರುತ್ತೆ, ಒಂದೊಂದರಲ್ಲೂ ಕೂಡ ಕೆಲವೊಂದರಲ್ಲಿ ವೇವಿ ಇರುತ್ತೆ, ಕೆಲವೊಂದರಲ್ಲಿ ಡೆಂಟೇಷನ್ಸ್ ಟೈಪ್ ಇರುತ್ತೆ, ಕೆಲವೊಂದರಲ್ಲಿ ಸಾ ಟೈಪ್ ಇರುತ್ತೆ, ಕೆಲವೊಂದರಲ್ಲಿ ಹೋಲ್ ಇರುತ್ತೆ, ಕೆಲವೊಂದರಲ್ಲಿ ಲ್ಯಾಮಿನೇಟ್ ಆಗಿರುತ್ತೆ ಎಕ್ಸ್ಟ್ರಾ ಮತ್ತೆ. ಓಕೆ, ದಟ್ಸ್ ವಾಟ್ ದಿಸ್ ಒನ್. ಕ್ಲಿಯರ್? ದಿಟ್ ಈಸ್ ಅ ಟಿಪಿಕಲ್ ಒನ್. ಇಷ್ಟು ಅರ್ಥ ಆಯಿತಾ? ವಿಚ್ ಇಸ್ ಅ ಸ್ಟ್ರಕ್ಚರ್ ವಿಚ್ ಅಟ್ಯಾಚ್ ಅ ಸ್ಟೆಮ್ ಅಂಡ್ ದ ಲೀಫ್, ಲೀಫ್ ಬೇಸ್ ಫಸ್ಟ್ ಲೈನ್ ಓದ್ರಲ್ಲಿ ರೀಡ್ ದ ಫಸ್ಟ್ ಲೈನ್. ಲೀಫಲ್ಲಿ ಏನಿದೆ ನೋಡ್ರಿ, ಲೀಫ್ ಈಸ್ ಅಟ್ಯಾಚ್ ಟು ದ ಸ್ಟೆಮ್ ಬೈ ದ ಲೀಫ್ ಬೇಸ್ ಅಂತ ಇದೆಯಾ? ಇದೆಯಾ? ನೆಕ್ಸ್ಟ್ ಲೈನ್ ಓದ್ರಿ ಜೋರಾಗಿ ವಿನೋದ.
ಇದೆಯಾ, ಈ ಸ್ಟಿಪುಲ್ಸ್ ಇದ್ದರೆ ಸ್ಟಿಪುಲೇಟ್, ಇಲ್ಲ ಅಂದರೆ ಎಕ್ಸ್ಟಿಪುಲೇಟ್. ಓಕೆ, ನೆಕ್ಸ್ಟ್ ಅದು ಬಿಡಿ, ಅದು ಎಕ್ಸ್ಟ್ರಾ ಹೇಳ್ತೀನಿ. ಟಿಪಿಕಲ್ ಇಫ್ ಇಂದ ಅಷ್ಟೇ ಹೇಳೋಣ. ಓಕೆ, ಆಮೇಲೆ ಕ್ಲಿಯರ್. ಓರಿಯೆಂಟೇಷನ್ ಅಂದರೆ ಹೇಳಿದ್ನಲ್ಲ ನಾನು ನಿಮಗೆ, ಓಲ್ಡ್ ದ ಲಿಫ್ಟ್ ಟು ಲೈಟ್ ಅಂತ ಹೇಳಿದ್ರೆ, ಹಾಗಾಗಿ ಎಷ್ಟು ಬೇಕೋ ಆ ಟೈಮಲ್ಲಿ ಮಾತ್ರ ಅದನ್ನು ಸರಿಯಾಗಿ ಓರಿಯೆಂಟೇಷನ್ ಮಾಡುತ್ತೆ, ಮತ್ತು ಬೇಡದೇ ಇದ್ದಾಗ ಬೇರೆ ಕಡೆ ತಿರ್ಸ್ಕೊಳ್ಳುತ್ತೆ. ಬೆಳಗ್ಗೆ ಹೋಗಿ ಸನ್ನಿಗೆ ಮುಖ ಕೊಡ್ತೀವಿ, ಮಧ್ಯಾಹ್ನ ಕಾಲೇ ಮಾಸ್ಕ್ ಹಾಕೊಂಡಿರ್ತೀವಿ. ಯಾಕೆ ಹೇಳಿ, ಓರಿಯೆಂಟೇಷನ್ ದಟ್ ಇಸ್ ದ ಸೇಮ್. ಇಲ್ಲಿ ನಾವು ಮಾಡ್ತಿರೋದು ಏರಿಯಾ ಆಫ್ ಎಕ್ಸ್ಪೋಸರ್ ಎಷ್ಟಿರಬೇಕು, ಎಷ್ಟು ಡ್ಯೂರೇಷನ್ ಬೇಕು, ಅದನ್ನು ಫೋಟೋಪ್ರಿಟಿಸಮ್ ನಾವು ಮಾತಾಡ್ತೀವಿ. ಓಕೆ, ಕಮಿಂಗ್ ಬ್ಯಾಕ್. ಓಕೆ, ದೆನ್ ಪಿ ಟಿ ಓಲಿಂದ ಅಷ್ಟು ಚೆನ್ನಾಗಿರೋದು ಓದಿ, ಇನ್ನು ಕಂಟಿನ್ಯೂ ಇದೆ ನೋಡಿ. ರೈಟ್, ಸರ್ಫೇಸ್ ಕೂಲ್ ಮಾಡುತ್ತೆ, ಹೊಸ ಏರ್ನ ತರುತ್ತೆ, ಫ್ರೆಶ್ ಏರ್ನ ಅಂತ ಹೇಳಿದೆ. ರೈಟ್, ಓಕೆ, ದೆನ್ ರೈಟ್. ಓಕೆ, ವೇನ್ ಆ್ಯಂಡ್ ವೇನ್ ಎಡ್ಸ್ ಇನ್ ಫಂಕ್ಷನ್ ಎಷ್ಟು ಕೊಡಿಯ ನೋಡಿ. ಆರ್ ಮೇನ್ ವೇನ್, ಓಕೆ. ಹಾಂ, ಬರ್ದಿನ ರಿಜಿಟಿ ಕೊಡೋದು ಕೂಡ ಅದೇ, ಟ್ರಾನ್ಸ್ಪೋರ್ಟೇಷನಲ್ಲಿ ಇನ್ವಾಲ್ವ್ ಆಗೋದು ಕೂಡ ಅದೇ ಅಂತ. ಇಷ್ಟು ಒಂದು ಟಿಪಿಕಲ್ ಲೀಫನ್ನು ಮೆನ್ಷನ್ ಮಾಡಿದ್ವಿ. ಆದರೆ ದ ಲೀಫ್ ಬೇಸ್ ಇನ್ ದ ಮಾನೋಕಾಟ್, ಸಿ ಇಫ್ ಇಟ್ ಇಸ್ ಅ ಶುಗರ್ ಕೇನ್ ಆರ್ ದ ಮೇಜ್ ಆರ್ ಯು ಕ್ಯಾನ್ ಸಿ ದ ಪಾಮ್ ಟ್ರೀಸ್, ಎಸ್ಪೆಷಲಿ ತೆಂಗಿನ ಮೊಟ್ಟೆ, ಅಡಿಕೆ ಮೊಟ್ಟೆ ಇವೆಲ್ಲ ಏನಾಗಿರ್ತವೆ, ದ ಲೋಯರ್ ಫ್ರಮ್ ದ ನೋಡ್ ಇಟ್ ಈಸ್ ಹ್ಯಾವಿಂಗ್ ಬ್ರಾಂಚಸ್, ಬಟ್ ದಿಸ್ ಈಸ್ ಆಕ್ಟಿಂಗ್ ಆ್ಯಸ್ ವಾಟ್, ಇಟ್ ಈಸ್ ಕವರಿಂಗ್ ದ ಬೇಸ್ ಆಫ್ ದ ಸ್ಟೆಮ್, ಅಥವಾ ಇಟ್ ಈಸ್ ಕವರಿಂಗ್ ದ ಸ್ಟೆಮ್ ಪೋರ್ಷನ್. ಎಸ್ಪೆಷಲಿ ಇಟ್ ದಿಸ್ ರೀಜನ್ ಇಟ್ ಈಸ್ ಹ್ಯಾವಿಂಗ್ ವಾಟ್ ದ ಬರ್ಡ್ಸ್, ಆರ್ ಇಟ್ ಮೇ ಹೋಲ್ಡ್ ದ ಫ್ಲೋರಲ್ ಬರ್ಡ್, ಆರ್ ಮೇ ಇಟ್ ಮೇ ಹೋಲ್ಡ್ ದ ಎನಿ ಲೀಫ್ ಬರ್ಡ್, ಅಂದರೆ ಆಗ್ಲರಿ ಬರ್ಡನ್ನು ಅದು ಪ್ರೊಟೆಕ್ಟ್ ಮಾಡುತ್ತೆ ಅಂತ ಅರ್ಥ. ಕ್ಲಿಯರ್. ಇಂಗಾರಗಳು ಕೂಡ ಹಾಗೆ ಇರುತ್ತೆ ನೋಡಿ, ಕರೆಕ್ಟಾಗಿ ಅದೇ ಜಾಗದಲ್ಲೇ ಹೊಡಿತವೆ. ದಟ್ಸ್ ವಾಟ್ ಇಟ್ ಈಸ್ ಇನ್ ದ ಕೇಸ್ ಆಫ್ ಪಾಮ್ ಟ್ರೀ, ಅಥವಾ ಇದನ್ನು ಬಿಡಿ. ನೆಕ್ಸ್ಟ್, ನಾರ್ಮಲಾಗಿ ಗ್ರಾಸಸ್ ನೋಡೋದಾದರೆ ಶುಗರ್ ಕೇನಲ್ಲಿ ನೋಡಿರಿ, ಇಲ್ಲಿಂದ ಬಂದು ಹಿಂಗೆ ಅರೇಜ್ ಆಗಿರುತ್ತೆ. ರೈಟ್, ಮತ್ತು ಇಲ್ಲಿಂದ ಅರೇಜ್ ಆಗಿರೋ ಲೀಫ್ ಇದನ್ನು ಕವರ್ ಮಾಡುತ್ತೆ. ರೈಟ್, ಮೇಜಲ್ ನೋಡಿ, ದಟ್ ಇಸ್ ವಾಟ್ ದಿಸ್ ಈಸ್ ಕವರಿಂಗ್, ನಥಿಂಗ್ ಬಟ್ ಇಟ್ ಈಸ್ ಶೀತಿಂಗ್ ದ ಬೇಸ್ ಆಫ್ ಲೀಫ್ ಈಸ್ ಶೀತಿಂಗ್ ಏನ್ಸ್ ಇಟ್ ಇಸ್ ಕಾಲ್ಡ್ ಶೀತಿಂಗ್ ಬೇಸಸ್. ಲೀಫ್ ಬೇಸ್ ಈಸ್ ಆಕ್ಟಿಂಗ್ ಆಸ್ ಅ ಲೀಫ್ ಶೀತ್ ಅಥವಾ ಬೇಸ್ ಆಫ್ ದ ಶೀತಿಂಗ್. ಕ್ಲಿಯರ್. ಫೌಂಡ್ ಇನ್ ಯೂಶುವಲಿ ಗ್ರಾಸಸ್ ಆರ್ ಇನ್ ದ ಮಾನೋಕಾಟ್ಸ್, ಯೂಶುವಲಿ ಇನ್ ದ ಗ್ರಾಸಸ್ ಅದರಲ್ಲೂ ಕೂಡ ಶೀತಿ ಲೀಫ್ ಬೇಸ್. ಬಟ್ ಇನ್ ಡೈಕಾಟ್ಸ್ ಎಸ್ಪೆಷಲಿ ಇನ್ ದ ಲೆಗ್ಯುಮಿನಸ್ ಪ್ಲಾಂಟ್ಸ್ ದಿಸ್ ಲೀಫ್ ಬೇಸ್ ಈಸ್ ನಾರ್ಮಲಾಗಿ ಹೀಗೆ ಬರ್ದಿದ್ದೀವಲ್ಲ, ಇದೇಂಗಾಗಿರುತ್ತೆ ಅಂದರೆ ಲುಕ್ ಅಟ್ ದ ಬೋರ್ಡ್ ನಾವು, ಇಟ್ ಈಸ್ ಸಮ್ ವಾಟ್ ಸೋಲನ್. ಮಾವಿನ ಗಿಡ ತೆಗೆದು ನೋಡ್ರಿ, ಲೀಫ್ ಬೇಸ್ ಏನಾಗಿರುತ್ತೆ ಇಲ್ಲಿ ಕಂಪ್ಲೀಟ್ಲಿ ಸೋಲನ್ ಆಗಿರುತ್ತೆ. ಓಕೆ, ಸೊ ಹಾಗಾದರೆ ದಟ್ ಈಸ್ ಇನ್ ಓನ್ಲಿ ಕೇಸ್ ಆಫ್ ಲೆಗ್ಯುಮಿನಸ್ ಪ್ಲಾಂಟ್ಸ್. ಇನ್ ದ ಲೆಗ್ಯುಮಿನೇಸಿ ಫ್ಯಾಮಿಲಿ ಆರ್ ಲೆಗ್ಯುಮಿನಸ್ ಪ್ಲಾಂಟ್ಸ್ ದ ಲೀಫ್ ಬೇಸ್ ಈಸ್ ಬಲ್ಜ್ಡ್ ಇಟ್ ಈಸ್ ಕಾಲ್ಡ್ ಪಲ್ವೈನಸ್ ಲೀಫ್ ಬೇಸ್. ಓಕೆ, ಕ್ಲಿಯರ್. ಸೊ ದಿಸ್ ಇಸ್ ದ ಥಿಂಗ್. ಸೊ ದಿಸ್ ಅಬೌಟ್ ಟಿಪಿಕಲ್ ಲೀಫ್ ಆ್ಯಂಡ್ ಇಟ್ಸ್ ಸ್ಟ್ರಕ್ಚರ್. ಬಟ್ ಆ್ಯಸ್ ಯು ಹ್ಯಾವ್ ಸೀನ್ ದ ಅರೇಂಜ್ಮೆಂಟ್ ಆಫ್ ವೇನ್ಸ್, ದಟ್ ಈಸ್ ಅ ಮೇಜರ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ವಿ ಕ್ಯಾನ್ ಡಿಸ್ಟಿಂಗ್ವಿಶ್ ಆಸ್ ಅ ಮೊನೊಕಾಟಿಲೆಡೋನ್ ಆ್ಯಂಡ್ ಡೈಕೋಟಿಲೆಡೋನ್ ಪ್ಲಾಂಟ್ ಬೇಸ್ಡ್ ಆನ್ ದ ಅರೇಂಜ್ಮೆಂಟ್ ಆಫ್ ವೇನ್ಸ್ ಇನ್ ಆ್ಯಂಡ್ ವೇನ್ಲೆಟ್ಸ್. ಇಫ್ ದಿಸ್ ಈಸ್ ಲೈಕ್ ದ ನೇಚರ್ ದೆನ್ ಇಟ್ ಈಸ್ ಇನ್ ದ ಕೇಸ್ ಆಫ್ ಡೈಕಾಟ್. ಇನ್ ದ ಡೈಕಾಟ್ ವಿ ಕ್ಯಾನ್ ಫೈಂಡ್ ದ ವೆನೇಷನ್ ಟೈಪ್ ಆಸ್ ರೆಟಿಕ್ಯುಲೇಟ್ ವೆನೇಷನ್.
the venation is reticulate in the dicot, but the venation is parallel in the monocot. Okay, so what is venation? Arrangement of vein and veinlets. It is main function is venation function en agirutha gadre supplying the food and water mineral nutrients. Okay, so vein arrangement nodidre hage leaf kuda plants alli arrangement anna hondirutte. There is a particular manner of arrangement. The arrangement of leaf on the plant surface, especially on the shoot system, phyllotaxy. Phylla refers to the leaf, taxy the arrangement. The arrangement of leaf on the stem axis. Okay, the arrangement of leaf on the stem axis is called phyllotaxy. Here we can call as alternate opposite world. Okay, so here in the alternate means, as the name itself is saying, that the leaves are arranged in the alternate manner. That means each node consists one or single leaf at each node, present in zigzag manner, where we can find this one. As per the NCERT example, matte hibiscus, mustard and sunflower, ivu NCERT alli kottirthakanta example. ಚೀನಾ ಅಥವಾ ಚೈನಾ ರೋಸ್ ಅಂದರೂ ಹೈಬಿಸ್ಕಸ್ ಅಂದರೂ ಒಂದೇ. ದೆನ್ ಆಪೋಸಿಟ್ ಹಿಯರ್ ದ ಈಚ್ ನೋಡ್ ಕನ್ಸಿಸ್ಟ್ ಟೂ ಲೀವ್ಸ್ What is the difference you can find in case A and case B? Here the nodal regions are containing two leaves. These two leaves are superimposing the image of upper nodal leaves and lower nodal leaf. Melgadinda nodta bandre ki kelagade iro leaf galu kaanalla. They are superimposing. You can't see my right palm now. What is that means? This left palm is superimposing the image of the right palm. The same way here, the upper nodal leaf means whatever the two node leaf or the nodal region will superimpose the upper and lower nodal leaves. Illi irthakanta leaf kelagade iro leaf melagade iro leaf ge superimpose aagi match aagutte. Neevu en warrior caliber alli point alla match madbekar nodtirilla, idu idu onde gere tara match aagbeku, ava matra adu same value antiri. The same way here, that is opposite super imposed, that is found in parlekai gida gava. But if the lower leaves means the two leaves at the node which are perpendicular, means the angle between this and this is ishtu difference ide. These are the two leaves which are here 90 degree. They are perpendicular to upper and lower one. The two leaves which are bearded on the nodes which are perpendicular to upper and the lower nodal leaves, then that is opposite decussate. That is example calotropis. Nimma NCERT alli eradu example la kottidane. Ekke ud gida nodri
अथवा अरलका गिड नोड़ी अरलेणे अरल अरल बीजद ओके दीज आर द टू एग्जांपल्स वेरास इन द वर्ल्ड द नोड बियर्स मोर देन थ्री लीव्स दट इज इन द केस ऑफ नीरियम एंड अल्स्टोनिया नीरियम मत अनाटमी हेल्बारे हेल्ती मल्टिपल लेयर्ड एपिडर्मिस अंत मल्टी लेयर्ड एपिडर्मिस ओद्बारे ओद्ती ओके नीरियम एंड अल्स्टोनिया शोयिंग द वर्ल्ड फिलाटैक्सी दट कंटेन्स मोर दैन थ्री आर मोर दैन थ्री लीव्स आर द सेम नोड विच गिव्स द सर्क्युलर अरेंजमेंट मेलगड़ी वो आक्सिस नोड़ी अरे एल लीफ मैनर अरेंज आगे आक्रोपेटल मैनरली आल टाइप्स आफ् लीव्स आर अरेंज्ड इन आक्रोपेटल ओलडर आर द बेस यंगर आर द टिप टिप रीजन ना नोड़ता बंद लीफ अरेंज आगदेवे अंदी लीफ स्टेम आक्सिस पॉइंट नोड़े एलाफ सर्कल अरेंज आगे अंतर का दट वै इट इस कॉल वर्ल्ड फिलोटैक्सी क्लियर अर्थ आयता देन बेस इन द टाइप्स ऑफ द लीव्स आलो वी कैन डिवाइड देम आज सिंपल लीफ एंड कॉम्पाउंड लीफ ओके सिंपल लीफ एंड कॉम्पाउंड लीफ सो लुक एट द बॉडी हियर व्हेन द लीफ लामिना हैव सम इंसिशन आर डोंट हैव एनी इंसिशन एरडु केस ओंदले बरीता दीनि ई तर लीफ इरल्ल निमगे तोर्सलिक्के हेळ्ता दीनि दिस इज सिंपल लीफ बिकॉज देयर इंसिशन्स डजंट टच द मिड्रिब बट व्हेन their incisions they are also normally ether leaf ide adu enagideve they have undergone the incisions enaitiga they are formed incisions from the leaf lamina that touched midrib that's why these are called compound leaf okay these are called simple leaf especially in that incisions some will give like this some will be like what is this manner pomate manner so this is pomatally compound leaf this is pinna external appendage the same way here external appendage tarade best example yavadaru kodre china rose kodabodu okay agare pomatally leaf ge सिल्क कॉटन एनसीईआरटी लिरो एग्जांपल को पपाया नोड़ी किवी स्लीफ नोड़ी ओके सो इवेलू कूड़ा अदे रीतिया क्लियर इू कूड़ा मत के सिंगल अस्टे एंड किलो टू एंड अर्थ आगदिया अदर बेस मेलू कूड़ा अद्वन प्यारीपिनेट इंप्यारीपिनेट इतना हेल्ता बर्ती बट देर आर् सम लीव्स विच आर् not having the regular manner of incisions they are called decompound leaves compound leaf adare decompound anta karithivi carrot grass andre parthenium gida okay and coriander hengre leaf hege bekar irabodu leaf irregular manner hagagi incisions are irregularly made not in a particular manner they are in the coriander and क्यारोट अक्षिता डी कंपाउंड लीफ एग्जांपल है कोरियांडर एंड क्यारोट ग्रास नथिंग बट पार्थेन क्लियर अरे इन्नु केलवंदरल्ली नोड़ती एले सिट्रस निम्बे गिडदेल्ल नोड्री
they are having extra appendages, extra foliation condition irutte. Normally PTO ling ide, aa PTO len agideega expand agide, aa conditions nu kuda nodthivi. So these are special types, but ishtu nimge clear irli. Silk cotton is example for pomade, okay, then mustard or China rose for simple, and neem, rose pinnately compound nenpirli. Now rose alli sir leaf ishte sir iradadu. ಅಂತ ಅಂದ್ಕೊಂಡು ನೀವು ಅದನ್ನು ಪಿನ್ನೆಟ್ ಸಿಂಪಲ್ ಲೀಫ್ ಅಂದ್ಕೋಬೇಡಿ, ಇಟ್ ಇಸ್ ಅ ಪಿನ್ನೆಟ್ಲಿ ಕಾಂಪೌಂಡ್ ಲೀಫ್ ರೋಸ್. ಕ್ಲಿಯರ್? ಸೊ ಹಾಗಾದರೆ ದಿಸ್ ಇಸ್ ಅಬೌಟ್ ಅ ಲೀಫ್ ಟೈಪ್, ಓಕೆ, ಅಂದರೆ ಟಿಪಿಕಲ್ ಲೀಫ್ ಸ್ಟ್ರಕ್ಚರ್, ಲೀಫ್ ಟೈಪ್ ಬೇಸ್ಡ್ ಆನ್ ಇಟ್ಸ್ ಅರೇಂಜ್ಮೆಂಟ್, ಬೇಸ್ಡ್ ಆನ್ ಇಟ್ಸ್ ವೆನೇಷನ್, ಬೇಸ್ಡ್ ಆನ್ ಇಟ್ಸ್ ಸ್ಪೆಷಲ್ ಫಂಕ್ಷನ್ ಆ್ಯಂಡ್ ದ ಫಿಲೋಟ್ಯಾಕ್ಸಿ. ಇಷ್ಟು ನೋಡಿದ್ದೀವಿ. ಹಾಗಾದರೆ ಮಾಡಿಫಿಕೇಶನ್ಸ್ ಏನಿದೆ ಅನ್ನೋದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಕ್ಲಿಯರ್? ಸೊ ಲೀಫ್ ಮಾಡಿಫಿಕೇಶನ್ಸ್ನ ನೋಡಿ, ಇನ್ಫ್ಲೋರೆಸೆನ್ಸಲ್ಲಿ ರೆಸಿಮೋಸೈಮೋಸ್ ಹೇಗೆ, ಅದಾದ ಮೇಲೆ ಫ್ಲೋರಲ್ ಸ್ಟ್ರಕ್ಚರ್ಸ್ ಏನಿರುತ್ತೆ ಅಂತ ನೋಡ್ತಾ ಹೋಗಿ, ಆನಂತರ ಅದರ ಅನಾಟಾಮಿಕಲ್ ಫೀಚರ್ಸು, ಇನ್ನರ್ ಸ್ಟ್ರಕ್ಚರ್ಸ್ನ ನೋಡ್ತಾ ಬಂದರೆ ಈ ಚಾಪ್ಟರಲ್ಲಿ ನಾವು ಮೇಜರ್ ಪೋರ್ಷನ್ಸ್ ಏನು ನೀಟಲ್ಲಿ ಕೇಳಿರ್ತಕ್ಕಂಥದ್ದಿದೆ ಅದನ್ನು ಟಚ್ ಮಾಡ್ತೀವಿ. ಕ್ಲಿಯರ್? ಸೊ ಇವತ್ತು ಮಾಡಿದಂಥ ಮಾಡಿಫಿಕೇಶನ್ಸ್ ಮೇಲೆ 4 to 5 ಕ್ವೆಶನ್ಸ್ ಇದ್ದಾವೆ, ಕರೆಕ್ಟಾಗಿ ಗಮನ ಹರಿಸ್ಬೇಕು. ರೈಟ್? ಥ್ಯಾಂಕ್ ಯು.